ಲಾಡ್ಜ್ವೊಂದರಲ್ಲಿ ಕದ್ದು ಮುಚ್ಚಿ ನಡೆಯುತ್ತಿದೆ ವೇಶವಾಟಿಕೆ ಕುರಿತಾಗಿ ಸಾರ್ವಜನಿಕರಿಂದ ಅಕ್ರಮ ಕುರಿತು ದೃಶ್ಯ ಸೆರೆಯಾಗಿರುವಂತದ್ದು ಇದರ ಬಗ್ಗೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ ನೋಡ್ಕೊಂಡು ಬನ್ನಿ ವೇಶವಾಟಿಕೆ ರೂಮ್ ಒಂದರಲ್ಲಿ ಹುಡುಗಿಯನ್ನ ಒಬ್ಬಳೇ ಇಟ್ಟು ಈ ದಂಧೆ ನಡೆಸ್ತಾ ಇರುವಂತದ್ದು ಅಕಸ್ಮಾತ್ ಆಗಿ ಅಲ್ಲಿ ಯಾರಾದ್ರೂ ಗಿರಾಕಿ ಬಂದಾಗ ಬೀಗ ಅಂದ್ರೆ ರೂಮಿನ ಬೀಗ ತೆಗೆದು ಹುಡುಗಿಯನ್ನ ತೋರಿಸೋದು ಅದ ನಂತರ ಅವರ ವ್ಯವಹಾರವನ್ನ ಎಲ್ಲ ಬಗೆಹರಿಸಿಕೊಂಡು ಇಲ್ಲಿ ದಂಧೆ ನಡೆಸ್ತಾ ಇರುವಂತದ್ದು ಇದು ಇಂಡಿ ಪಟ್ಟಣದ ಜನರಿಂದ ಲಾಡ್ಜ್ ಅಕ್ರಮ ಕುರಿತು ದೃಶ್ಯ ಸೆರೆಯಾಗಿರುವಂತದ್ದು ಕಾನೂನಿನ ಕಣ್ಣು ತಪ್ಪಿಸಿ ಎಷ್ಟು ಅಂದ್ರೆ ಎಲ್ಲಿಯವರೆಗೆ ಈ ವ್ಯವಹಾರ ನಡೆಸ್ತಾರೆ ಅನ್ನೋದು ಕೂಡ ಇಲ್ಲಿ ಯಕ್ಷ ಪ್ರಶ್ನೆ ಆಗ್ತಾ ಇರುವಂತದ್ದು ಪೊಲೀಸ್ ಇಲಾಖೆ ಕಾರ್ಯಾಚರಣೆ ಹೇಗಿರುತ್ತೆ ಅಂದ್ರೆ ಇಲ್ಲಿವರೆಗೂ ಯಾವ ಅಧಿಕಾರಿಗಳು ಕೂಡ ಆ ಸ್ಥಳಕ್ಕೆ ಹೋಗಿಲ್ಲ ಇನ್ನು ಅಕ್ರಮ ಚಟುವಟಿಕೆಗಳನ್ನ ಬಯಲಿಗೆಳೆಯುತ್ತಾ ಇದೆ ನಿಮ್ಮ ಅಮೋಕ್ ಟಿವಿ ಈ ಹಿಂದೆ ಕೂಡ ಈ ತರ ಒಂದಿಷ್ಟು ಸುದ್ದಿಗಳು ಅಮೋಕ್ ಟಿವಿ ಬಯಲು ಮಾಡಿತು ನಿನ್ನೆ ತಾನೇ ಒಂದು ಸುದ್ದಿ ಅಮೋಕ್ ಟಿವಿ ಸುದ್ದಿ ಬಿತ್ತರಿಸಿತು ಅದೇ ವಿಷಯ ಕುರಿತಾಗಿ ಇದು ಒಂದು ಸ್ವಲ್ಪ ಸಿಂಕ್ ಆಗ್ತಾ ಇದೆ ಸೊ ಹೇಳಿದ್ವಿ ನಾವು ಎಷ್ಟೇ ಒಂದು ಅತ್ಯಾಚಾರ ಆಗಿರ್ಬೋದು ಈ ತರ ಆಗಿರ್ಬೋದು ನಿಮ್ಮ ಅಮೋಕ್ ಟಿವಿ ಪ್ರತಿದಿನಾನು ಒಂದೊಂದು ಸುದ್ದಿಯನ್ನ ಬಯಲು ಮಾಡ್ತಾ ಇರುತ್ತೆ ಅಂತ ಹೇಳಿದ್ವಿ ಎಲ್ಲಿದೆ ಕಾನೂನು ಅನ್ನೋ ಕೂಡ ಇಲ್ಲಿ ಪ್ರಶ್ನೆ ಆಗ್ತಾ ಇರುವಂತದ್ದು ಕಾನೂನು ಕಣ್ಣನ್ನ ತಪ್ಪಿಸಿ ಎಲ್ಲಿಯವರೆಗೆ ನಡೆಸ್ತಾರೆ ಈ ಹಾಗಾಗಿ ಇದು ಅಲ್ಲಿನ ಅಲ್ಲಿ ಇರುವಂತಹ ಜನರಿಂದ ಅಕ್ರಮ ಕುರಿತಾಗಿ ಸೆರೆ ಆಗಿರುವಂತಹ ದೃಶ್ಯಗಳು ಇದು ನಾವು ಎಲ್ಲಾ ಕಡೆಗೆ ನೋಡ್ತೀವಿಗಳಲ್ಲೂ ಕೇಳಿರ್ತೀವಿ ಈ ತರ ಆಗ್ತಾ ಇದೆ ಅಂತ ಈಗ ಇದು ನಮ್ಮ ಕಣ್ಣ ಮುಂದೆ ನಡೀತಾ ಇರುವಂತದ್ದು ಇದು ಬಂಜಾರ ಲಾಡ್ಜ್ ನಲ್ಲಿ ಕದ್ದು ಮುಚ್ಚಿ ನಡೀತಾ ಇರುವಂತಹ ವೇಶವಾಟಿಕೆ ಯಾರೊಬ್ರು ಬರ್ತಾರೆ ಈಗ ಅಲ್ಲಿ ಅಂದ್ರೆ ಈ ಒಂದು ದಂಧೆಯಲ್ಲಿ ನಾನು ಮುಂದುವರಿಯಬೇಕು ಅಂತ ಏನೋ ಪರ್ಮಿಷನ್ ತಗೊಂಡು ಅಲ್ಲಿ ನಡೆಸ್ತಾ ಇರುವಂತಹ ಓನರ್ ಅನ್ನ ಮೀಟ್ ಆಗ್ತಾರೆ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲೂ ಕೂಡ ಕಾಣಿಸ್ತಾ ಇದೆ ಆಕೆ ಬರ್ತಾಳೆ ಅಲ್ಲಿ ಒಂದು ಪೋಸ್ ಕೊಡ್ತಾಳೆ ಅಂದ್ರೆ ಯಾರು ಬಂದಿರ್ತಾರೆ ಕಸ್ಟಮರ್ಸ್ ಅವರ ಮುಂದೆ ನಿಂತು ಪೋಸ್ ಕೊಡ್ತಾಳೆ ಅಂದ್ರೆ ನಾನೇ ಇವಳು ಅಂತ ಹಿಂಗೆ ಒಂದು ನೋಟ ತೋರಿಸ್ತಾಳೆ ಸೊ ಅಲ್ಲಿರುವಂತಹ ಓನರ್ ಕೂಡ ಅಂತಂದ್ರೆ ಈ ದಂಧೆ ನಡೆಸ್ತಾ ಇರುವಂತಹ ವ್ಯಕ್ತಿಯಲ್ಲಿ ಕಾಣಿಸ್ತಾ ಇದೆ ಟಿವಿಯಲ್ಲಿ ನೋಡ್ತಾ ಇದ್ದೀರಾ ನೀವು ಕೂಡ ಆತ ತೋರಿಸ್ತಾನೆ ಯಾರೋ ಒಬ್ಬ ಕಸ್ಟಮರ್ ಬರ್ತಾನೆ ಇವಳೆ ಆಕೆ ಅಂತ ತೋರಿಸ್ತಾರೆ ಆಮೇಲೆ ಅವರವರ ವ್ಯವಹಾರ ಮುಂದುವರಿಸ್ತಾರೆ ಅದಾದ ತಕ್ಷಣ ಸೀದಾ ಮತ್ತೆ ಹೋಗ್ತಾರೆ ಇನ್ಯಾರೋ ಬೇರೆ ಕಸ್ಟಮರ್ಸ್ ಬರ್ತಾರೆ ಸೊ ಅವ್ರಿಗೂ ಕೂಡ ಈಕೆ ಇಲ್ಲಿದ್ದಾರೆ ಅಂತ ತೋರಿಸ್ತಾರೆ ಸೊ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಕೂಡ ಕಾಣಿಸ್ತಾ ಇದೆ ಆಕೆನ ಒಂದು ರೂಮಲ್ಲಿ ಕೂಡಿಗಿಟ್ಟು ಬಂದಂತಹ ಕಸ್ಟಮರ್ಗೆ ತೋರಿಸ್ತಾರೆ ಈಕೆ ಇವಳು ಇಲ್ಲಿ ಇರುವಂತದ್ದು ಇಷ್ಟು ಬಜೆಟ್ ಆಗುತ್ತೆ ಇಷ್ಟು ದುಡ್ಡಾಗುತ್ತೆ ಇಷ್ಟು ಅಮೌಂಟ್ ಆಗುತ್ತೆ ಅಂತ ವ್ಯವಹಾರ ಮಾಡಿ ಅಲ್ಲಿಂದ ಹೊರ ಹೋಗ್ತಾ ಇರುವಂತದ್ದು ಎಲ್ಲಿದೆ ಕಾನೂನು ರೀತಿಯಲ್ಲಿ ಇವೆಲ್ಲ ಮಾಡೋದು ತಪ್ಪು ಅಂತ ಗೊತ್ತಿದ್ದು ಕೂಡ ಏನೋ ಒಂದು ಬಿಸ್ನೆಸ್ ಅಂದ್ರೆ ಇದು ಒಂದೇನ ಇವ್ರಿಗೆ ಕಾಣಿಸ್ತಾ ಇರೋದು ಬಿಸ್ನೆಸ್ ಅನ್ನೋದು ಕೂಡ ಇಲ್ಲಿ ಯಕ್ಷ ಪ್ರಶ್ನೆ ಕಾಡ್ತಾ ಇರುವಂತದ್ದು ಇವೆಲ್ಲ ಹೊರದೇಶಗಳಲ್ಲಿ ಈ ತರ ಆಗ್ತಾ ಇದ್ವು ಅಂತ ಬರೀ ನಾವು ಕೇಳ್ತಾ ಇದ್ವಿ ಈಗ ಕೂಡ ಇಲ್ಲಿ ನಮ್ಮ ಕಣ್ಣ ಮುಂದೆನೆ ಕಾಣಿಸ್ತಾ ಇದ್ದಾವೆ ನೋಡ್ರಿ ಆತ ತೋರಿಸ್ತಾ ಇದ್ದಾನೆ ಆಕೆ ಬರ್ತಾ ಇದ್ದಾಳೆ ಅಲ್ಲಿಗೆ ತೋರಿಸಿದ ಡೋರ್ ಲಾಕ್ ಮಾಡಿದ್ರು ಅದಾದ ನಂತರ ಮತ್ತೆ ಹೊರಗಡೆ ಬಂದು ಇನ್ಯಾರೋ ಕಸ್ಟಮರ್ ಬರ್ತಾರೆ ಅಂತ ಕಾಯ್ತಾ ಇರ್ತಾರೆ
ವಿಜಯಪುರ ಜಿಲ್ಲೆ ಎಂಡಿ ಪಟ್ಟಣದಲ್ಲಿರುವ ಬಂಜಾರ ಲಾಡ್ಜ್ನಲ್ಲಿ ಹಲವು ದಿನಗಳಿಂದ ಅಕ್ರಮ ವ್ಯವಹಾರಕ್ಕೆ ನಡೆಯುತ್ತಿದೆ ಎಂಬ ಮಾಹಿತಿ ಸ್ಥಳೀಯರಿಗಿತ್ತು. ಅದರಂತೆ ನಿನ್ನೆ ಸ್ಥಳೀಯರು ಕಸ್ಟಮರ್ ರೂಪದಲ್ಲಿ ಲಾಡ್ಜ್ಗೆ ಹೋಗಿ ಮಾಹಿತಿಯನ್ನು ಪತ್ತೆ ಹಚ್ಚಿದ್ದಾರೆ. ಸ್ಮಿತಾ, ಈ ಸಂದರ್ಭದಲ್ಲಿ ಲಾಡ್ಜ್ಗೆ ಮಾಲೀಕ ಅಲ್ಲಿರ್ತಕ್ಕಂಥ ಹೆಣ್ಣುಗಳನ್ನ ತೋರಿಸ್ಬಿಟ್ಟು ಕಸ್ಟಮರ್ ರೂಪದಲ್ಲಿ ತೋರಿಸ್ತಾನೆ. ಸ್ಮಿತಾ, ಓಕೆ, ಈಗ ಲಾಡ್ಜ್ನ ಓನರ್ಗೆ ಮಾಹಿತಿನೇ ತಿಳಿದಿಲ್ವಾ? ಯಾರು ಸಾರ್ವಜನಿಕರು ಅವರ ಕಿವಿಗೆ ಈ ಮಾತು ಹಾಕಿಲ್ವಾ ಈ ತರ ನಡೀತಾ ಇದೆ ನಿಮ್ಮ ಲಾಡ್ಜ್ ನಲ್ಲಿ ಈ ದಂಧೆ ಅಂತ? ಸ್ಥಳೀಯರ ಪ್ರಕಾರ ಇಲ್ಲಿ ಹಲವು ಬಾರಿಯಿಂದ ವ್ಯವಹಾರಕ್ಕೆ ನಡೀತಾ ಎಂಬ ಖಚಿತ ಮಾಹಿತಿ ಸ್ಥಳೀಯ ಇತ್ತು. ಅದರಂತೆ ಸ್ಥಳೀಯರು ನಿನ್ನ ಕಸ್ಟಮರ್ ರೂಪದಲ್ಲಿ ಹೋಗಿ ಮಾಲೀಕನನ್ನು ಅಮರಿಸಿ ನಿಮ್ಮಲ್ಲಿ ಹುಡುಗಿಯರು ಬಂದಿದ್ದಾರೆ ಅಂತ ಕೇಳಿದ್ರು. ಹೌದು, ಬಂದಿದ್ದಾರೆ ಅಂತ ರೂಮ್ ಅಲ್ಲಿ ತೋರಿಸಿ ಅಲ್ಲಿಂದ ತಮ್ಮ ಹುಡುಗಿಯನ್ನು ತೋರಿಸಿದ್ದಾರೆ. ಅವಾಗ ಇನ್ನು ಹೆಚ್ಚಿನ ಹುಡುಗಿಯರು ಕೇಳಿದ್ದಾರೆ. ಆ ಸಂದರ್ಭದಲ್ಲಿ ಮಾಲೀಕ ಇಲ್ಲ, ಎಲ್ಲರೂ ಇದಾರೆ, ಬಟ್ ಇವಾಗ ಎಲ್ಲ ಸದ್ಯಕ್ಕೆ ಎಲ್ಲ ಹೋಗಿದ್ದಾರೆ, ಇವ್ರು ಒಬ್ಳೇ ಇದಾರೆ ಅಂತ ಹೇಳ್ಬಿಟ್ಟು ಹೊರಗಡೆಯಿಂದ ಲಾಕ್ ಹಾಕಿದ್ದಾರೆ. ಓಕೆ, ಈ ವಿಷಯ ತಿಳಿದು ಪೊಲೀಸರು ಏನಾದ್ರು ಅಲ್ಲಿ ಏನಾದ್ರು ಕಾರ್ಯಾಚರಣೆ ನಡೆಸಿದಾರ? ಅವರಿಗೆ ಮಾಹಿತಿ ತಲುಪಿದೆ ಅಥವಾ ತಲುಪಿದ್ರು ಇನ್ನು ಕ್ರಮ ತೆಗೆದುಕೊಂಡಿಲ್ವಾ? ಹಾ, ಸದ್ಯ ಮಾಹಿತಿ ಪ್ರಕಾರ ಸ್ಥಳೀಯರು ಇದು ಪೊಲೀಸರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನು ಲಭ್ಯವಾಗಿದೆ. ಸ್ಮಿತಾ, ನಿನ್ನೆ ಬಂದ್ಬಿಟ್ಟು ಪೊಲೀಸರು ತನಿಖೆ ನಡೆಸಿದ್ದಾರೆ. ಸ್ಮಿತಾ, ತನಿಖೆ ನಡೆಸಿದ್ರು ಆಯ್ತು, ಇನ್ನು ಲಾಡ್ಜ್ ನ ಓನರ್ ಮೇಲೆ ಅಥವಾ ಲಾಡ್ಜ್ ಗೆ ಏನಾದ್ರು ದಾಳಿ ನಡೆಸಿದಾರ? ಅಲ್ಲಿ ಈ ತರ ವ್ಯವಹಾರ ನಡೀತಾ ಇದೆ ಅಂತ ಇನ್ನು ಪಿಎಸ್ಐ ಮತ್ತು ಸಿಪಿಐ ಮುಖಾಂತರ ನಿನ್ನೆ ಲಾಡ್ಜ್ ಮಾಲೀಕರನ್ನು ತನಿಖೆಯನ್ನು ಪೂರ್ಣಗೊಳಿಸುವ ಹಂತದಲ್ಲಿದ್ದಾರೆ. ಸ್ಮಿತಾ, ವ್ಯವಹಾರ ನಡೆಸ್ತಾ ಇರುವಂತ ಏನಾದ್ರು ಬಂಧಿಸಿದ್ದಾರ? ಹಾ, ಬಂಧಿಸಿದ್ದಾರೆ. ಸ್ಮಿತಾ, ನಿನ್ನೆ ಲಾಡ್ಜ್ ಮಾಲೀಕರನ್ನು ಸ್ಟೇಷನ್ ಗೆ ಕರೆದು ಹೋಗಿದ್ದು ಅವರ ವಿಚಾರಣೆಯನ್ನು ಇದು ಮಾಡಿಬಿಟ್ಟು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಸ್ಮಿತಾ, ಯಾವ ಮೂಲದವರು ಅಂತ ಏನಾದ್ರು ಮಾಹಿತಿ? ಸದ್ಯ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸ್ಮಿತಾ, ಬಟ್ ಅಲ್ಲಿ ಸ್ಥಳೀಯ ಇದು ಹಿಂದಿ ಪಟ್ಟಣ ಏನಿದೆ ಅದು ಮಹಾರಾಷ್ಟ್ರ ಗಡಿಯನ್ನು ಹೊಂದಿಕೊಂಡಂತಹ ತಾಲೂಕಾಗಿದೆ. ಅಲ್ಲಿ ಒಂದು ಮಾಹಿತಿ, ಸ್ಥಳೀಯರ ಮಾಹಿತಿ ಪ್ರಕಾರ ಈ ಹೆಣ್ಮಕ್ಳ ಮಹಾರಾಷ್ಟ್ರ ಗಡಿಯಿಂದ ಬರ್ತಾ ಇದಾರೆ ಅಂತ ತಿಳಿದು ಬಂದಿದೆ. ಸ್ಮಿತಾ, ಅಂದ್ರೆ ಈ ವ್ಯಕ್ತಿ ಅಲ್ಲಿ ಇರುವಂತಹ ಸ್ಥಳೀಯದವರ ಅಥವಾ ಬೇರೆ ಭಾಗದಿಂದ ಬಂದವರ ಅಂತ? ಹಾ, ಲಾಟ್ ಸ್ಥಳೀಯರು. ಸ್ಮಿತಾ, ಇಲ್ಲ, ಈ ವ್ಯಕ್ತಿ ಅಂದ್ರೆ ಈ ದಂಧೆ ನಡೆಸ್ತಾ ಇರುವಂತವ್ರು? ದಂಧೆ ನಡೆಸ್ತಕ್ಕಂತ ವ್ಯಕ್ತಿ ಸ್ಥಳೀಯ ವ್ಯಕ್ತಿ ಆಗಿದ್ದಾನೆ. ಸ್ಮಿತಾ,
ಓಕೆ ಧನ್ಯವಾದಗಳು ಸುರೇಶ್ ಎಸ್ ನೋಡ್ತಾ ಇದ್ರಲ್ಲ ವೀಕ್ಷಕರೇ ದೃಶ್ಯಾವಳಿಗಳಲ್ಲಿ ನಿಮ್ಮ ಅಮೋಕ್ ಟಿವಿ ಪ್ರತಿಯೊಂದು ಸುದ್ದಿ ಕೂಡ ಬಿತ್ತರಿಸ್ತಾ ಇದೆ ಹಾಗಿದ್ರೆ ಈ ವೇಷವಾಟಿಕೆ ದಂಧೆ ನಡೆಸ್ತಾ ಇದೆ ಅಂತಂದ್ರೆ ಈ ಒಂದೇ ಬಿಸಿನೆಸ್ ಕೂಡ ಇವರು ಆಯ್ಕೆ ಮಾಡಿರುವಂತದ್ದು ಇವರ ದೃಷ್ಟಿಯಲ್ಲಿ ಹೆಣ್ಣು ಅಂತಂದ್ರೆ ಟಿಶ್ಯೂ ಪೇಪರ್ ತರ ಇವರು ವರ್ತನೆ ಮಾಡ್ತಾ ಇರುವಂತದ್ದು ಯೂಸ್ ಮಾಡೋದು ಬಿಸಾಕೋದು ಈಗ ನಾವು ಹೇಳ್ತೀವಿ ಮಾತಲ್ಲೇ ಹೇಳ್ತೀವಿ ಹೆಣ್ಣಿಗೆ ನಾನು ನೆನ್ನೆ ತಾನೇ ಒಂದು ಸುದ್ದಿ ಪ್ರಸಾರ ಮಾಡಿದ್ವಿ ಹೆಣ್ಣಿಗೆ ನಾವು ಗೌರವಿಸಬೇಕು ಅಂತ ಹೇಳಿದ್ವಿ ಇಲ್ಲಿ ಇದೇ ಒಂದು ಬಿಸಿನೆಸ್ ನಡೀತಾ ಇರುವಂತದ್ದು ಎಲ್ಲೋ ಕೇಳಿದ್ವಿ ನಾವು ಅಂತಂದ್ರೆ ಹೊರದೇಶದಲ್ಲಿ ಈ ತರ ಆಗ್ತಾ ಇದು ಅಂತ ಕೇಳ್ಪಟ್ಟಿದ್ವಿ ಸೋ ಇದು ಈಗ ನಮ್ಮ ಕಣ್ಣು ಮುಂದೆ ಆಗ್ತಾ ಇರುವಂತದ್ದು ಇಲ್ಲೇ ಹತ್ರದಲ್ಲೇ ಅಂದ್ರೆ ನಮ್ಮ ಕರ್ನಾಟಕದಲ್ಲೇ ಕೂಡ ಆಗ್ತಾ ಇರುವಂತದ್ದು ಇದು ಟಿಶ್ಯೂ ಪೇಪರ್ ಲೆಕ್ಕದಲ್ಲೇ ಕೂಡ ಇವರು ನಡೆಸ್ತಾ ಇರುವಂತಹ ದಂಧೆ ಇದು ದಯವಿಟ್ಟು ಅಧಿಕಾರಿಗಳು ಈ ಸ್ಥಳಕ್ಕೆ ಭೇಟಿ ನೀಡಿ ಕಾರ್ಯಾಚರಣೆ ನಡೆಸಿ ಆತನನ್ನ ಬಂಧಿಸಬೇಕು ಅನ್ನೋದು ಕೂಡ ಇಲ್ಲಿ ಸಾರ್ವಜನಿಕರ ಒತ್ತಾಯ ಆಗಿತ್ತು ಕ್ಷಣ ಕ್ಷಣದ ಸುದ್ದಿಗಾಗಿ ಅಮೋಕ್ ಟಿವಿ ಯೂಟ್ಯೂಬ್ ಚಾನೆಲ್ ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಮೋಕ್ ಟಿವಿ ಎಂದೆಂದಿಗೂ ನಿಮ್ಮೊಂದಿಗೆ